ಗವನ ಉರುವವ ಎತ್ತೈನ ಮಕ್ಕವಾಯಿ ಬದೈವ ಪಿರಿವಿಗಳೇ. ಗೋಪಿಯರ್ಗಳು ಗೋಪಾಲರುಗಳು ಕೂದ ಮೇಯವು ಬೀಸಿದ ಗಾಯವು ಗುಡಿಗಿದವು ನೋಡಿ ಅಂಜಿದರು. ಅರಿಯಾದ ತಪ್ಪು ಮಾಡಿಬಿಟ್ಟಿಯೋ ಇಂದ್ರ ಭಗವಾನೇ ಎಂದು ಅಲ್ಲಿದ್ದ ಸೀಮೆ ದೊಡ್ಡವಕ್ಕ ಗ್ರಾಮ ತಲೆವರುಗಳು ಎಲ್ಲ ಗಡಗಡ ಆಗಿ ಒಬ್ಬೊಬ್ಬನ ಇನ್ನೊಬ್ಬನ ನೋಡಿ ಕೊರೆಯೇಗಿ ನಿದ್ದರು. ಈ ಕುನ್ನ ಕೂಸನ ಮಾತ ನಂಗ ಕೇತ್ತು ಈ ತಪ್ಪು ಮಾಡಿಟ್ಟೋ ತಂದು ನೆನೆಚಿದ್ರು. ಇದೆಲ್ಲವೇ ಮೇಯ ನಾಂದೂನು ಶ್ರೀಕೃಷ್ಣರು ಬಲರಾಮರು ಎರಡ ನೋಡಿ ನಿದ್ರು. ಒಬ್ಬೊಬ್ಬನ ನೋಡಿ ನೆಗುದರು. ಮೇಲೆ ಬಾನ ನೋಡಿ ಹೂವ ಮೇಯವು ಗುಡಿಗಿದ ಗುಡುಗಲವು ನೋಡಿ ಒಳ್ಳಂಗೆ ನೆಗುದರು. ಗೋವರ್ಧನ ಮಲಸಾರೆ ಕೃಷ್ಣರು ಹೋಗಿ ಗೋವರ್ಧನ ಮಲೆಯೇ ನೀತ ಎಂಗೆಲ್ಲಾಗ ಕೊಡೆಯ ಕಾತು ಬಪ್ಪುದು ತಂದು ಹೇಗಿ ಎಲ್ಲಾ ಗೋಪಾಲರುಗಳು ಗೋಪಿಯರುಗಳ ಅಂಜಬಡಾಂದ್ ಹೇಗಿ ಕೊರ್ಚಿದ್ರು. ದಾರುಗೂ ಏನು ಆಗಾಂದು ಆರುದಲ ಹೇಗಿದಿಂದಾಡು ತನ್ನ ಒಂದು ಕೈಯಿನೋಗೆ ಆಪುಟ್ಟಿ ದೊಡ್ಡ ಗೋವರ್ಧನ ಮಲೆಯ ತೂಕಿದ್ರು. ಎಲ್ಲಾವೇ ಹೋಗಾಸ್ ಬಾರಿವಿ ನಿಂಗೆ ಒಂದು ಆಗ ಎಂದಗಿಂದಾಡು ಗೋಪಿಯರುಗಳು ಗೋಪಾಲರುಗಳು ಅವಕರ ದನ ಕರು ಆಡು ಎಮ್ಮೆ ಎಲ್ಲಾವ ಕೂಟಿಂಡು ಮಲೆಗೋಸು ಬಂದರು. ಶ್ರೀಕೃಷ್ಣರು ದೊಡ್ಡ ಗೋವರ್ಧನ ಮಲೆಯ ತನ್ನ ಸಿನ್ನುಕುಟಿ ಬೆರಳಿನೋಗೆ ತೂಕಿದ ನೋಡಿ ಎಲ್ಲ ಆಶ್ಚರ್ಯಪಟ್ಟರು. ಎಲ್ಲಾವೇ ಅದಿಶಯವ ಅದನ್ನ ನೋಡಿದ್ರು. ತನ್ನ ಒಂದು ಕೈ ಸಿನ್ನುಕುಟಿ ಬೆರಳಿನೋಗೆ ಗೋವರ್ಧನ ಮಲೆಯ ಕೊಡೆಮಾಕಿ ಇಡುತ್ತು, ಇನ್ನೊಂದು ಕೈನೋಗೆ ಪುಳ್ಳಾಂಗಡು ಊದಿ ಎಲ್ಲಾವ ತನ್ನ ಪಕ್ಕ ಗಾಂಧಮಾಕಿ ಗುತ್ತರು. ಮಕ್ಕ ಎಲ್ಲಾವೇ ಅಂಜಿಕೆ ಹೋಯಿ ಪುಳ್ಳಾಂಗೋಡಲ್ನ ದೈವೀಗ ಓಜೆನೋಗೆ ಅವಕ್ಕೆಲ್ಲ ಹೊರಾಸು ಹೂವ ಮೇವು ಗಾಯಿ ಬೀಸುವುದನ್ನು ಮರುದು ಅಲ್ಲಿಗೋಸು ಆನಂದವ ಇದ್ದರು. ಕೃಷ್ಣರು ಬಲರಾಮರೆರಡ ಅವಕರ ಸ್ನೇಹಿತರ ಇಬ್ಬ ಗೋಪಾಲರು ಕೂಡ ನಲುವುದೊಂದು ನೆನೆಸಿ ಅವಕರ ಕೊರಿಚಿ ಈ ಗೋವರ್ಧನ ಮಲೆ ಅಪ್ಪರ ಭಾರವಾಡದೆ ಹೆಂಗಾಂದ ತೂಕುದುಗ ಮುಡಿವಿಲೆ ಎಂದಂಗೆ ನಡಿಚಿ ನಿಂಗವೂ ನಿಂಗ ದನ ಮೇಸುವ ಕೋಲ ಬೀತ್ತು ಈ ಮಲೆಯ ತಾಂಗಿವಿ ಎಂದರು. ಅವಕರು ಹೇಗಿದಂಗೆ ಮಾಡಿದರು. ಒಂದೊಂದು ಗೋಪಾಲರು ಅವಕರ ಬಲವ ಕೊಟ್ಟು ಮಲೆಯ ತಾಂಗಿದರು. ಅಲೆ ಉಣ್ಮೆಯ ಕೃಷ್ಣರ್ನ ಶಕ್ತಿತ ಗೋವರ್ಧನ ಮಲೆಯ ತಾಂಗಿತ್ತು. ಆಂಗೈ ಮೇಂಗಯ್ಯಾರ ಮೇಂಗೈ ಆಂಗಯ್ಯಾರ ಅದಾವುದು ಸುಖ ದುಃಖ ಕಷ್ಟ ಹರ್ಷ ಲಾಭ ನಷ್ಟ ಸೆಲ್ವಾಕು ದರಿದ್ರ ಎಲ್ಲವೇ ಮಾರಿ ಮಾರಿ ಬಪ್ಪುದುತ್ತಾ ಈ ಮನುಷ್ಯ ಜನ್ಮನ ವಾಳ್ಕೆ ಎಂದು ಎಲ್ಲಾ ಕಾಲಕಟ್ಟನೋಗಿಯೂ ಸಮನಿಲೆನೋಗೆ ಇಬ್ಬುದು ಎಂಬುದುತ್ತ ಅರ್ಥ ದೈವ ಪಿರಿವಿಗಳೇ. ನಾಯಿಗ ಈ ತುಂಬಿದ ಗವದ ಸ್ವಾಮಿ ಗೋವರ್ಧನ ಲೀಲೆಯ அடுத்த ಕಟ್ಟ ಪತ್ತಿ ನಾ ಹೇಗಿನೇ ತುಂಬ ಸಂತೋಷ, ಪೂರ್ಣ ಆಶೀರ್ವಾದ.